वेलकम टू हाई रिच ऑनलाइन शॉपिंग नान अल्फोंसा फ्रम कर्नाटक हाई रिच कंपनी एंबुदु लाइफ ना गोल्डन आपर्चुनिटी नन्नन्नु संबंधिसिदंते ई ओंदु आपर्चुनिटीयन्नु ओळ्ळे रीतियल्लि उपयोगिसुवुदु एंबुदागिदे नानु ई कंपनिगे बंदु सुमारु 3 तिंगळु कळेयितु फस्ट नावु 800 रूपायि कोट्टु हाई रिचिगे जॉयिन आगिदीवि नेक्स्ट स्टेप एनु एंबुदु एल्लरू आलोचने नेटवर्क मार्केटिंग इंडस्ट्रियली फास्ट आगे ग्रोथ आगिरुव एकैक कंपनी हाईरिच एंदु हेळलु ननगे अभिमानविदे सुमारु 16 लक्ष जनरन्नु हाईरिच कंपनी ईगागले होंदिदे इष्टु जन इद्दु याके एल्लरिगू अचीव माडलु आगदु कारण एनंद्रे प्रधानवागि एनु अंद्रे जीवनदल्लि वरमान क्रियेट माडुव व्यक्तिगळु नाल्कु विधदल्लि विंगडिसिदारे ई अंद्रे एंप्लॉयी बी अंद्रे बिजनेस ओनर एस अंद्रे सेल्फ एंप्लॉयड ई अंद्रे इन्वेस्टर इदु याव रीति अंद्रे ನಾನು ಹೇಳ್ತೀನಿ ಈ ಅಂದ್ರೆ ಎಂಪ್ಲಾಯರ್ಸ್ ಅಂದ್ರೆ ಪ್ರೈವೇಟ್ ಅಥವಾ ಗವರ್ನಮೆಂಟ್ ಕ್ಯಾಟಗರಿಯಲ್ಲಿ ಜಾಬ್ ಮಾಡುವಂತ ವ್ಯಕ್ತಿಗಳು ಬಿ ಅಂದ್ರೆ ಅವರದೇ ಒಂದು ಶಾಪ್ ಇರುತ್ತೆ ಅದನ್ನ ಅವರೇ ನೋಡಿಕೊಂಡು ಅವರೇ ಸಂಜೆ ಆಗೋಗ ಅದನ್ನು ಕ್ಲೋಸ್ ಮಾಡ್ಕೊಂಡು ಹೋಗುವವರನ್ನು ಬಿಸ್ನೆಸ್ ಓನರ್ಸ್ ಅಂತ ಹೇಳ್ತಾರೆ ಸೆಲ್ಫ್ ಎಂಪ್ಲಾಯ್ ಅಂದ್ರೆ ಸ್ವಂತ ಉದ್ಯೋಗವನ್ನು ಅವಲಂಬಿಸಿರುವಂತ ವ್ಯಕ್ತಿಗಳು ಇನ್ವೆಸ್ಟರ್ ಅಂದ್ರೆ ಅವರಲ್ಲಿ ಹಣ ಇರುತ್ತೆ ಲಾಭದಾಯಕ ಬಿಸ್ನೆಸ್ ನಲ್ಲಿ ಇನ್ವೆಸ್ಟ್ ಮಾಡುವ ವ್ಯಕ್ತಿಗಳು ಎಂಪ್ಲಾಯ್ ಮತ್ತು ಸೆಲ್ಫ್ ಎಂಪ್ಲಾಯ್ಗಳನ್ನು ಒಂದು ಕ್ಯಾಟಗರಿಯಾಗಿ ಹಾಗೂ ಬಿಸ್ನೆಸ್ ಮತ್ತು ಇನ್ವೆಸ್ಟರ್ ಅನ್ನು ಇನ್ನೊಂದು ಕ್ಯಾಟಗರಿಯಾಗಿ ನಮಗೆ ನೋಡಬಹುದು ಕಾರಣ ಜಗತ್ತಿನಲ್ಲಿ 95% ಜನಸಂಖ್ಯೆ ಫಸ್ಟ್ ಕ್ಯಾಟಗರಿ ಅಂದರೆ ಉದ್ಯೋಗ ಮತ್ತು ಸ್ವಂತ ಉದ್ಯೋಗವನ್ನು ಅವಲಂಬಿಸಿರುವಂಥರು ಆದರೆ 5% ಜನರು ಎರಡನೇ ಕ್ಯಾಟಗರಿಯಾಗಿರ್ತಾರೆ ಅದೇ ರೀತಿಯೇ ನಮಗೆಲ್ಲರಿಗೂ ಒಂದು ಕನಸು ಅಂದರೆ ನಮ್ಮ ಕನಸಿನಲ್ಲಿ ನಮಗೆ ವಿಶ್ವಾಸವಿರಬೇಕು ನಮಗೆಲ್ಲರಿಗೂ ನಮ್ಮದೇ ಒಂದು ಸ್ವಂತ ವಾಹನ ಬೇಕು ಸ್ವಂತ ಒಂದು ಮನೆ ಬೇಕು ನಮ್ಮ ಬ್ಯಾಂಕಲ್ಲಿ ಸ್ವಲ್ಪ ಸೇವಿಂಗ್ಸ್ ಇರಬೇಕು ನಮ್ಮ ಫ್ಯಾಮಿಲಿ ಜೊತೆ ಟೂರ್ ಎಲ್ಲ ಹೋಗಬೇಕು ಅಂತ ಎಂದೆಲ್ಲ ಎಲ್ಲರಿಗೂ ಆಸೆ ಇರುತ್ತೆ ಇದಕ್ಕೆಲ್ಲ ಒಂದು ಇದೆಲ್ಲ ಕನಸುಗಳನ್ನು ನನಸು ಮಾಡಲು ಹೈರಿಚ್ ನಮ್ಮ ಮುಂದೆ ಇದೆ ನಿಮಗೆ ಇಲ್ಲಿ ನೋಡ್ಬೋದು ಹೈರಿಚ್ನ ಸ್ಥಿತಿಗಳು ಯಾವ ರೀತಿ 2016 ಇವಾಗ 2021 ಡಿಸೆಂಬರ್ನಲ್ಲಿ ಯಾವ ರೀತಿ ನಮ್ಮ ಹೈರಿಚ್ ಆನ್ಲೈನ್ ಶಾಪ್ ಡೆವಲಪ್ಮೆಂಟ್ ಆಗಿದೆ ಅಂತ 16 ಲಕ್ಷ ಜನರು ನಮ್ಮ ಹೈರಿಚ್ ಆನ್ಲೈನ್ ಶಾಪಿಯಲ್ಲಿದ್ದಾರೆ ನೋಡಿ ಇವರು ನಮ್ಮ ಪ್ರತಾಪನ್ ಸರ್ ಅವರು ನಮ್ಮ ಫೌಂಡರ್ ಆಗಿದ್ದಾರೆ ಹೈರಿಚ್ ಆನ್ಲೈನ್ ಶಾಪಿಯ ಫೌಂಡರ್ ಪ್ರತಾಪನ್ ಸರ್ ಅವರು ಯಾವುದೇ ಒಂದು ವ್ಯಕ್ತಿಯ ಹಿಂದೆ ಒಂದು ಮಹಿಳೆಯ ಕೈ ಇದ್ದದ್ದು ಅಂತ ಹೇಳಿದ್ರು ಸುಳ್ಳೇನಲ್ಲ ಕಾರಣ ಏನಂದ್ರೆ ಇವರ ವೈಫ್ ಶ್ರೀನಾ ಪ್ರಧಾನ್ ಇಲ್ಲಿ ನಿಮಗೆ ನೋಡಬಹುದು ಕಣಿಮಂಗಲಂ ತ್ರಿಶೂರ್ನಲ್ಲಿರುವಂತಹ ಹೆಡ್ ಆಫೀಸ್ ನಮ್ಮ ಹೈರಿಚ್ನ ಹೆಡ್ ಆಫೀಸ್ ಇರೋದು ನೋಡಿ ನಮಗೆ ಇನ್ನು ಏನೆಲ್ಲ ಆಪರ್ಚುನಿಟಿ ನೀಡ್ತಾ ಇದೆ ಅಂತ ನೋಡೋಣ ಹೈರಿಚ್ ಪ್ರಾಜೆಕ್ಟ್ಸ್ ಆಫ್ ದ ಕಂಪನಿ ಆನ್ಲೈನ್ ಶಾಪಿ ಡೆಲಿವರಿ ಸಿಸ್ಟಮ್ ಮಾರ್ಕೆಟಿಂಗ್ ವಿಂಗ್ ಅಪ್ಕಮಿಂಗ್ ಪ್ರಾಜೆಕ್ಟ್ಗಳು ಈಗ ಆನ್ಲೈನ್ ಶಾಪಿ ಅಂದರೆ ನಿಮಗೆಲ್ಲರಿಗೂ ಗೊತ್ತು ಅಮೆಝಾನ್ ಥರನೇ ಅಮೆಝಾನ್ ಫ್ಲಿಪ್ಕಾರ್ಟ್ ಗೊತ್ತಿಲ್ಲದಂಥ ವ್ಯಕ್ತಿಗಳು ಯಾರು ಇರಲಿಕ್ಕಿಲ್ಲ ಏನು ಪ್ರಾಡಕ್ಟ್ಗಳನ್ನು ಯಾವ ರೀತಿ ಪರ್ಚೇಸ್ ಮಾಡ್ಬೋದು ಅಂತ ನಮಗೆ ಗೊತ್ತು ಅದೇ ಥರನೇ ಡೆಲಿವರಿ ಸಿಸ್ಟಮ್ ಡೆಲಿವರಿ ಸಿಸ್ಟಮ್ ಅಂದರೆ ಯಾವ ರೀತಿ ವಸ್ತುಗಳನ್ನು ನಮ್ಮ ಮನೆಗೆ ರೀಚ್ ಮಾಡಿಸ್ತಾರೆ ಅಂತ ನಿಮಗೆ ಇಲ್ಲಿ ನೋಡ್ಬೋದು ಅಪ್ಕಮಿಂಗ್ ಪ್ರಾಜೆಕ್ಟ್ಗಳು ನಮ್ಮ ಆಫೀಸ್ ಸ್ಪೇಸ್ ಕನ್ವೆನ್ಷನ್ ಸೆಂಟರ್ ವಿಲ್ಲಾಸ್ ಅಪಾರ್ಟ್ಮೆಂಟ್ಸ್ ಅದೇ ಥರನೇ ಫಾರ್ಮ್ ಸಿಟಿ ಹೈರಿಚ್ನ ಫಾರ್ಮ್ ಸಿಟಿ ಹೈರಿಚ್ನ ನಿಧಿ ಲಿಮಿಟೆಡ್ ಈ ಥರದ ಹಲವಾರು ಏನು ಒಂದು ಅಪ್ಕಮಿಂಗ್ ಪ್ರಾಜೆಕ್ಟ್ಗಳು ನಮಗೆ ನೋಡ್ಬೋದು ಇನ್ನು ಹೈರಿಚ್ನ ಪ್ರಾಡಕ್ಟ್ಗಳು ಯಾವುದಿಲ್ಲ ಅಂದರೆ ನಾವು ಡೈಲಿ ಯೂಸ್ ಮಾಡುವ ಉಪ್ಪಿನಿಂದ ಹಿಡಿದು ಕರ್ಪೂರದವರೆಗಿರುವ ವಸ್ತುಗಳೆಲ್ಲೂ ಎಲ್ಲವೂ ನಮಗೆ ಹೈರಿಚ್ ಆನ್ಲೈನ್ ಶಾಪಿಯಲ್ಲಿ ನಮಗೆ ಆನ್ಲೈನ್ ಮುಖಾಂತರ ಇಲ್ಲ ಅಂದರೆ ನಮಗೆ ಸೂಪರ್ ಮಾರ್ಕೆಟಿನ ಮುಖಾಂತರ ಅಂದರೆ ಆಫ್ಲೈನ್ ಆಗಿ ನಮಗೆ ಏನು ಪರ್ಚೇಸ್ ಮಾಡ್ಬೋದಾ ಅಂತ ಒಂದು ಆಪರ್ಚುನಿಟಿ ನಮಗೆ ಹೈರಿಚ್ ನೀಡ್ತಾ ಇದೆ ಇಲ್ಲಿ ನೋಡಿ ಹೈರಿಚ್ನ ಸೂಪರ್ ಮಾರ್ಕೆಟ್ಗಳು 140 ಹೆಚ್ಚು ಸೂಪರ್ ಮಾರ್ಕೆಟ್ ಈಗ ಕೇರಳದಲ್ಲಿ ಇದೆ 10 ಏನು ನಮ್ಮ ಕೇರಳ ಬಿಟ್ಟು ಅನೇಕ ರಾಜ್ಯಗಳಲ್ಲಿ ಈಗ ಸ್ಟಾರ್ಟ್ ಆಗಿದೆ ಇದಕ್ಕೋಸ್ಕರ ನಾವು ಏನು ಮಾಡಬೇಕು ಹೈರಿಚ್ನಲ್ಲಿ ಫಸ್ಟ್ ನಾವು ಹೈರಿಚ್ನ ಬಗ್ಗೆ ಕೇಳಿರೋದು ಒಬ್ಬ ವ್ಯಕ್ತಿಯಿಂದ ಅವರು ನಮಗೇನು ಮಾಡ್ತಾರೆ ಒಂದು ID ಪಾಸ್ವರ್ಡ್ ಕೊಟ್ಟಿರ್ತಾರೆ ಆ ID ಪಾಸ್ವರ್ಡ್ ಯೂಸ್ ಮಾಡಿಕೊಂಡು ನಾವೇನು ಹೈರಿಚ್ನಲ್ಲಿ ಯಾವ ರೀತಿ ಬಿಸ್ನೆಸ್ ಮಾಡ್ಬೋದು ಅಂತ ನಾವೇ ತೀರ್ಮಾನಿಸೋದು ನೋಡಿ ನಮಗಿಲ್ಲಿ ಇನ್ಕಮ್ ಪ್ಲಾನ್ ಅಂತ ಒಂದಿದೆ ಅದೇ ರೀತಿ ಅಂದರೆ ನಮ್ಮ ಐಡಿಯನ್ನು ನಾವು ಯಾವ ರೀತಿ ಒಂದೋ ನಮಗೆ ಫ್ರೀ ಆಗಿರ್ಬೋದು ಇಲ್ಲ ನಮಗೆ ಇನ್ನೂ ಸ್ವಲ್ಪ ಅಮೌಂಟ್ ಅಂದರೆ ಇನ್ಕಮ್ ಬರಬೇಕು ಅಂತ ಹೇಳ್ಕೊಂಡು ನಮಗೆ ಇನ್ನು ಮುಂದೆ ಹೋಗ್ಬೋದು ಅದರಲ್ಲಿರುವಂಥ ಆಪರ್ಚುನಿಟಿಗಳು ಸೆಲ್ಫ್ ಪರ್ಚೇಸ್ ಇನ್ಕಮ್ ರೀಪರ್ಚೇಸ್ ಇನ್ಕಮ್ ಫಸ್ಟ್ ಪರ್ಚೇಸ್ ಇನ್ಕಮ್ ಡಿಜಿಟಲ್ ಇನ್ಕಮ್ ತಿಳ್ಕೊಂಡು 4 ಇನ್ಕಮ್ಗಳು ನಮಗೆ ಹೈರಿಚ್ ನೀಡ್ತಾ ಇದೆ ಬನ್ನಿ ಒಂದೊಂದು ನಮಗೆ ಡೀಟೇಲ್ಸ್ ಆಗಿ ನೋಡೋಣ ಇಲ್ಲಿ ಸೆಲ್ಫ್ ಪರ್ಚೇಸ್ ಇನ್ಕಮ್ ಅಂದರೆ ನಾವು ನಮ್ಮ ID ಯೂಸ್ ಮಾಡಿಕೊಂಡು ನಮಗೆ ಬೇಕಾಗಿರುವಂಥ ವಸ್ತುಗಳನ್ನು ನಾವು ಮನೆಯಲ್ಲೇ ಮನೆಯಲ್ಲಿ ಇದ್ದುಕೊಂಡು ಪರ್ಚೇಸ್ ಮಾಡುವಂತಹ ಒಂದು ಪದ್ಧತಿ ಇಲ್ಲಿ ನಮಗೆ ವಸ್ತುಗಳನ್ನು ನೋಡ್ಬೋದು ನಾವು ದಿನನಿತ್ಯ ಉಪಯೋಗಿಸುವಂಥ ವಸ್ತುಗಳು ಅದರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ ಒಂದೇ ಬ್ರ್ಯಾಂಡ್ ಬಟ್ ಕಂಪನಿ ಒಂದು ಚೇಂಜ್ ಅಂದರೆ ಏನು ಮಾರ್ಕೆಟ್ ಅನ್ನು ಚೇಂಜ್ ಮಾಡಿದ್ದ ಅಂದರೆ ಏನು ಹೇಳೋದು ಸಾಮಾನ್ಯ ದುಕಾನ್ ಬದಲು ಸಾಮಾನ್ಯ ಇಂದ ಅದು ಅದೇ ರೀತಿಯೇ
ಅಲ್ಲಿ ನೋಡಬಹುದು ನಮಗೆ ಯಾವ ರೀತಿ ಬೇಕಾದರೂ ನಮಗೆ ಅದೇ ಅಂಗಡಿಗೆ ಹೋಗಿ ನಮಗೆ ತಗೊಳ್ಬಹುದು ಇಲ್ಲ ಮನೆಯಲ್ಲಿ ಇಟ್ಕೊಂಡು ನಮಗೆ ಏನು ಆನ್ಲೈನ್ ಮುಖಾಂತರ ನಮ್ಮ ಮನೆಯಲ್ಲಿ ಇರುವಂತಹ ವಸ್ತುಗಳನ್ನು ತರಿಸ್ಕೊಂಡು ನಾವು ಯೂಸ್ ಮಾಡಬಹುದು ನಮಗೆ ಇಲ್ಲಿ ಏನಂದ್ರೆ ನಮಗೆ ಹೋಲ್ಸೇಲ್ ರೇಟ್ ಅಲ್ಲಿ ಸಿಗ್ತಾ ಇದೆ ಕಮ್ಮಿಯಲ್ಲಿ 2 ರಿಂದ 20% ಅಷ್ಟು ನಮಗೆ ಸೇವಿಂಗ್ಸ್ ಇರುತ್ತೆ ನಾವು ಈಗ ಏನು ವಸ್ತುಗಳನ್ನು ಖರೀದಿ ಮಾಡುವಾಗ ಇದಲ್ಲದೆ ಇನ್ನೂ ಸಹ ಇದೆ ಏನಂದ್ರೆ ನಮ್ಮ ಐಡಿ ಅನ್ನು ಆಕ್ಟಿವೇಷನ್ ಮಾಡ್ಕೊಂಡು ನಮಗೆ ಯಾವ ರೀತಿ ನಮಗೆ ಇನ್ಕಮ್ ಸಿಗುತ್ತೆ ಅಂತ ನಮಗೆ ಒಂದು ಚಿತ್ರ ನೋಡಬಹುದು ಯಾವ ರೀತಿ ಅಂದ್ರೆ ಒಂದು ಪಾಟ್ ನಲ್ಲಿ ಮೀನು ಅದು ಹಾರಿ ಸಮುದ್ರಕ್ಕೆ ಸಾಗುವಂತ ಒಂದು ಇದರಲ್ಲಿ ತುಂಬಾ ಅರ್ಥಗಳಿದೆ ಇನ್ನು ನೋಡುವ ರೀಪರ್ಚೇಸ್ ಇನ್ಕಮ್ ಅಂದ್ರೆ ನಾವಿಲ್ಲಿ 800 ರೂಪಾಯಿ ಕೊಟ್ಟುಕೊಂಡು ಒಂದು ಐಡಿ ಏನೋ ಒಂದು ವಸ್ತುವನ್ನು ಪರ್ಚೇಸ್ ಮಾಡ್ಕೊಂಡು ನಮ್ಮ ಐಡಿಯನ್ನು ಬಿಸ್ನೆಸ್ ಐಡಿಯನ್ನು ಕ್ರಿಯೇಟ್ ಮಾಡಿದ್ದೀವಿ ಇನ್ನು ಸಾಧಾರಣ ಒಂದು ಶಾಪ್ ಇಲ್ಲಿ ನೋಡಬಹುದು ನಮಗೆ ಯಾವ ರೀತಿಯಲ್ಲಿ ನಮ್ಮ ಜೊತೆ ಬರುವಂತ ವ್ಯಕ್ತಿಗಳಿಂದ ಯಾವ ರೀತಿ ನಮಗೆ ಉಪಯೋಗವಾಗುತ್ತೆ ಅಂದ್ರೆ ನಮಗೆ 19 ಲೆವೆಲ್ ನಲ್ಲಿ ಅವರು ತೆಗೆದುಕೊಳ್ಳುವ ವಸ್ತುವಿನಿಂದ ನಮಗೆ ಏನು ಪ್ರಾಫಿಟ್ ಇದೆ ಅದು ಯಾವ ರೀತಿ ಅಂದ್ರೆ ನಮಗೆ 19 ಲೆವೆಲ್ ಆಗಿ ನಮ್ಮ ಇನ್ಕಮ್ ಏನು ರಿಪರ್ಚೇಸ್ ಇನ್ಕಮ್ ಅನ್ನು ಡಿವೈಡ್ ಮಾಡಲಾಗಿದೆ ಅದರಲ್ಲಿ ಯಾವ ರೀತಿ ಅಂದ್ರೆ ನಾನೇ ಮನೆಗೆ ಬೇಕಾಗಿರುವಂತ ವಸ್ತುಗಳನ್ನು ತೆಗೆದುಕೊಳ್ಳುವಾಗ ನನಗೆ 30% ನಷ್ಟು ನನಗೆ ಸಿಕ್ಕಿರುತ್ತೆ ಅದೇ ತರ ನನ್ನ ನೆಕ್ಸ್ಟ್ ಬರುವಂತ ವ್ಯಕ್ತಿ ಮನೆಗೆ ಬೇಕಾಗಿರುವಂತ ವಸ್ತುಗಳನ್ನು ಪರ್ಚೇಸ್ ಮಾಡುವಾಗ ಅವನಿಗೆ 20% ಅವನಿಗೆ ಸಿಕ್ಕಿರುತ್ತೆ ಅದೇ ರೀತಿನೇ 3ನೇ ಲೆವೆಲ್ ನಲ್ಲಿ 15% 4ನೇ ಲೆವೆಲ್ ನಲ್ಲಿ 10% 5ನೇ ಲೆವೆಲ್ ನಲ್ಲಿ 5% 6ರಿಂದ 9ನೇ ಲೆವೆಲ್ ನಲ್ಲಿ 2.5% 10ರಿಂದ 14ನೇ ಲೆವೆಲ್ ನಲ್ಲಿ 1.25% 15th ನಿಂದ 19th ಲೆವೆಲ್ ತನಕ 0.75% ನಷ್ಟು ಇನ್ಕಮ್ ನಿಮಗೆ ಬಂದು ಬಿಡುತ್ತೆ ಅದೇ ಏನಂದ್ರೆ ನಮಗೆ ಬೇಕಾಗಿರುವಂತ ವಸ್ತುಗಳು ಪರ್ಚೇಸ್ ಮಾಡೋದ್ರಿಂದ ಇದಲ್ಲದೆ ನಮಗೇನು ಬೇರೆ ಅಂದ್ರೆ ನಾವು ಐಡಿಗಳನ್ನು ಮಾಡಿರೋದ್ರಿಂದ ನಮಗೆ ಲಾಭಗಳು ಇನ್ನೂ ಇದೆ ಅವರ ಫಸ್ಟ್ ಪರ್ಚೇಸ್ ಸೆಕ್ಷನ್ ಏನು ಅಂತ ನಮಗೆ ನೋಡುವೊಮ್ಮೆ ಇದರಲ್ಲಿ ನೋಡಿ ನಿಮಗೆ ವಸ್ತುಗಳೆಲ್ಲ ಕಾಣಬಹುದು ಅಂದ್ರೆ ನಾವು ಆಕ್ಟಿವೇಷನ್ ಮಾಡುವಾಗ ನಮಗೆ ಬೇಕಾಗಿರುವಂತಹ ವಸ್ತುಗಳು ಅದರಲ್ಲಿ 50ಕ್ಕಿಂತ ಹೆಚ್ಚು ವಸ್ತುಗಳಿದೆ ನಮ್ಮ ಐಡಿಯನ್ನು ಆಕ್ಟಿವೇಷನ್ ಮಾಡಲಿಕ್ಕೋಸ್ಕರ ಇಟ್ಟಿರುವಂತಹದ್ದು ಇನ್ನು ನಮಗೆ ಬೈನರಿ ಮ್ಯಾಚ್ ಇನ್ಕಮ್ ಹೇಗೆ ಸಿಗೋದು ಅಂತ ನಮಗೆ ನೋಡೋಣ ಇಲ್ಲಿ ನಮಗೆ ನೋಡಿ ಪ್ರಿವಿಲೇಜ್ ಐಡಿ ಅಂದ್ರೆ ನಾನು ಒಂದು ಐಡಿ ತಗೊಂಡು ಬಂದಿರ್ತೀನಿ ಅದು ಪ್ರಿವಿಲೇಜ್ ಐಡಿ ಓಕೆ ಈಗ ನನ್ನ ಕೆಳಗೆ ಒಬ್ಬ ಎ ಮತ್ತು ಬಿ ಎಂಬ ವ್ಯಕ್ತಿಯು ಜಾಯಿನ್ ಆಗಿರುವಾಗ ನನಗೆ ಅವರಿಂದ ಒಬ್ಬ ವ್ಯಕ್ತಿಯಿಂದ 200 ಬಿವಿ ತರ ಇಬ್ಬರ ಕಡೆಯಿಂದ ನನಗೆ 400 ಬಿವಿ ಸಿಕ್ಕಿರುತ್ತೆ ಸಾರಿ 200 ಬಿವಿ ಸಿಕ್ಕಿರುತ್ತೆ ಅದರಿಂದ ನನಗೆ 200 ರೂಪಾಯಿ ನನಗೆ ಇನ್ಕಮ್ ಆಗಿ ಬಂದು ಸೇರಿರುತ್ತೆ ಅದೇ ತರನೇ ನನಗೆ ಒಂದು ದಿನ ಒಂದು ಸೈಡಲ್ಲಿ 25 ಐಡಿಗಳು ಬಂದಾಗ ನನಗೆ 5000 ಬಿವಿ ಒಂದು ಸೈಡಲ್ಲಿ ಹಾಗೂ ಇನ್ನೊಂದು ಕಡೆ 25 ಐಡಿಗಳು ಇನ್ನೊಂದು ಸೈಡಲ್ಲಿ ಬಂದು ಏನು ಐಡಿ ಆಗಿರುವಾಗ ನನಗೆ 5000 ಬಿವಿ ಸಿಗುವಾಗ ನನಗೆ ಅವತ್ತು 5000 ರೂಪಾಯಿ ನನ್ನ ಒಂದು ದಿನದ ಇನ್ಕಮ್ ಆಗಿರುತ್ತೆ ಅದು ಅದರಲ್ಲಿ ಸೀಲಿಂಗ್ ಹೆಚ್ಚುವಾಗಿರುತ್ತೆ ಅದೇ ತರನೇ ಒಬ್ಬ ವ್ಯಕ್ತಿಗೆ ಒಂದು ಪಾನ್ ಕಾರ್ಡ್ ಅನ್ನು ಯೂಸ್ ಮಾಡಿಕೊಂಡು 3 ಐಡಿಯನ್ನು ಕ್ರಿಯೇಟ್ ಮಾಡ್ಬೋದು ಅದರಲ್ಲಿ ಹೇಗೆ ಅಂದರೆ ಒಬ್ಬ ವ್ಯಕ್ತಿ 3 ಐಡಿಯನ್ನು ಕ್ರಿಯೇಟ್ ಒಂದು ಐಡಿಯಿಂದ ಅವನಿಗೆ 5000 ಬಂದರೆ 3 ಐಡಿಯಿಂದ ಅವನಿಗೆ 15000 ರೂಪಾಯಿಗಳು ಇನ್ಕಮ್ ಆಗಿ ಬಂದು ಸೇರುತ್ತೆ ಇದು ಡಿಜಿಟಲ್ ಡಿಜಿಟಲ್ ಮಾರ್ಕೆಟಿಂಗ್ ಅಂತ ಹೇಳುವಾಗ ಎಲ್ರಿಗೂ ಗೊತ್ತು ಏನು ಅಂದರೆ ಸೋಷಿಯಲ್ ಮೀಡಿಯಾದ ಮೂಲಕ ನಡೆಯುವಂತಹ ಬಿಸ್ನೆಸ್ಸನ್ನು ನಾವು ಡಿಜಿಟಲ್ ಮಾರ್ಕೆಟಿಂಗ್ ಅಂತ ಹೇಳ್ತೀವಿ ಅದೇ ರೀತಿಯಲ್ಲಿ ಹೈರೀಚ್ ಕೂಡ ತನ್ನ ವರ್ಕನ್ನು ಸೋಷಿಯಲ್ ಮೀಡಿಯಾದ ಮೂಲಕ ನಡೀತಾ ಇದೆ ಇದರಲ್ಲಿ ನಮಗೆ ಬರುವಂತಹ ಇನ್ಕಮ್ ಯಾವುದಂದ್ರೆ ಡಿಜಿಟಲ್ ಇನ್ಕಮ್ ರೆಫರಲ್ ಇನ್ಕಮ್ ಈ ಡಿಜಿಟಲ್ ಇನ್ಕಮ್ಗೆ ನಮಗೆ ನಾವು ಮಾಡುವಂತಹ ಸಾಧಾರಣ ಐಡಿಯಲ್ಲಿ ಸಾಕಾಗುತ್ತೆ ಅದಕ್ಕೋಸ್ಕರ ನಾವು 12,000 ಒಂದು ಫಸ್ಟ್ ಪರ್ಚೇಸ್ ಮಾಡಿಕೊಂಡು ನಾವು ಐಡಿ ಮಾಡಿಕೊಂಡು ಈ ಕಂಪನಿಗೆ ಜಾಯಿನ್ ಡಿಜಿಟಲ್ ಐಡಿ ಮಾಡಿ ತಗೊಂಡಿರ್ತೀವಿ ಅದೇ ರೀತಿನೇ ಇದರಲ್ಲಿ ಡಿಜಿಟಲ್ ಪೂಲ್ ಇನ್ಕಮ್ ಅಂತ ಒಂದಿದೆ ಅದು ಯಾವ ರೀತಿ ಅಂದರೆ ನಮ್ಮ ಕಂಪನಿಯಲ್ಲಿ ನಡೆಯುವಂತಹ ಎಲ್ಲ ಡಿಜಿಟಲ್ ಐಡಿಯಿಂದ ಬರುವ ಲಾಭಾಂಶವನ್ನು ನಮಗೆ 30,000 ರೂಪಾಯಿ ಆಗುವವರೆಗೆ ಕಂಪನಿ ನಮಗೆ ನೀಡ್ತಾ ಇರ್ತದೆ ಒಂದು ಸಾಧಾರಣ 800 ರೂಪಾಯಿ ಐಡಿ ತೆಗೆದುಕೊಳ್ಳುವ ವ್ಯಕ್ತಿಗೆ 3 ಐಡಿ ಒಂದು ಪಾನ್ ಕಾರ್ಡಿಂದ 3 ಐಡಿ ಮಾತ್ರ ತೆಗೆದುಕೊಳ್ಳಿಕೊಂಡು ಆಪ್ಷನ್ ಇದೆ ಆದರೆ ಇದರಲ್ಲಿ ನಮಗೆ ಎಷ್ಟು ಐಡಿ ಬೇಕಾದರೂ ತಗೊಳ್ಬೋದು ಡಿಜಿಟಲ್ ಬೈನರಿ ಇನ್ಕಮ್ ಅನ್ನು ನೋಡುವ ಇದರಲ್ಲಿ ಕೂಡ ಡಿಜಿಟಲ್ ಬೈನರಿ ಇನ್ಕಮ್ ಅಲ್ಲಿ ಯಾವ ರೀತಿ ಅಂದ್ರೆ ನಮಗೆ ಅದೇ ತರ ನಾನೀಗ ಡಿಜಿಟಲ್ ಐಡಿ ತಗೊಂಡಿರ್ತೀನಿ ನನ್ನ ಲೆಫ್ಟ್ ಮತ್ತು ನನ್ನ ರೈಟ್ ಅಲ್ಲಿ ನಾನು ಒಬ್ಬೊಬ್ಬ ವ್ಯಕ್ತಿ ಅಂತ ಅಂದಿರ್ತೇನೆ ಆದ್ರೆ ನನಗೆ ಇದರಲ್ಲಿ ಪ್ಯಾರ್ ಮ್ಯಾಚಿಂಗ್ ಅಲ್ಲಿ 1000 ರೂಪಾಯಿ ಸಿಗುದಿಲ್ಲ ಕಾರಣ ಏನಂದ್ರೆ ನಮಗೆ ಇದರಲ್ಲಿ 2:1 ಇಲ್ಲ 2:1 ಇಲ್ಲ 1:2 ಅಂತರ ನಮಗೇನು ಪ್ಯಾರ್ ಮ್ಯಾಚ್ ಆಗ್ಬೇಕು ಫಸ್ಟ್ ಮಾತ್ರ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ನಮಗೆ 1:1 ಆಗ್ಬೇಕು
ಫಸ್ಟ್ ಮಾತ್ರ ಆಗ ಅದೇ ರೀತಿನೇ ಇದರಲ್ಲಿ ಡೈರೆಕ್ಟ್ ಸ್ಪಾನ್ಸರ್ ಈಗ ನಾನು ಒಬ್ಬ ವ್ಯಕ್ತಿಯನ್ನು ಡೈರೆಕ್ಟ್ ಆಗಿ ತಂದಿರುವಾಗ ನನಗೆ 1,000 ರೂಪಾಯಿ ಸಿಕ್ಕಿರುತ್ತದೆ ಡೈರೆಕ್ಟ್ ಸ್ಪಾನ್ಸರ್ಗೆ ಇಲ್ಲಿ 1,000 ರೂಪಾಯಿ ಅದೇ ಥರ ನನ್ನ ಜೊತೆ ಬರುವಂತಹ 3 ವ್ಯಕ್ತಿಯಿಂದಲ್ವ ನನಗೆ 1,000 ರೂಪಾಯಿ ಸಿಗೋದು ಪ್ಯಾರ್ ಮ್ಯಾಚ್ ಆಗುವಾಗ ಅದಲ್ಲದೆ ನನಗೆ ಈ 3 ವ್ಯಕ್ತಿ ನಂದೇ ಡೈರೆಕ್ಟ್ ಸ್ಪಾನ್ಸರ್ ಆಗಿದ್ರೆ ಈ ವ್ಯಕ್ತಿಯಿಂದ ನನಗೆ 3,000 ರೂಪಾಯಿ ಅದಲ್ಲದೆ ನನಗೆ 1,000 ರೂಪಾಯಿ ಬೈನರಿ ಇದು ಡೈರೆಕ್ಟ್ ಸ್ಪಾನ್ಸರ್ಶಿಪ್ ಇಂದ ಸಿಕ್ಕಿರುತ್ತೆ. ಇಲ್ಲಿ ನೋಡಿ ನಮಗೆ ಇನ್ನು ರಿವಾರ್ಡ್ಸ್ ಮತ್ತು ಅವಾರ್ಡ್ಸ್ ಅಂತ ಹೇಳ್ಕೊಂಡು ನೋಡ್ಬೋದು. ಯಾವುದೆಲ್ಲ ಅಂದರೆ ಬ್ರೌನ್ಸ್, ಸಿಲ್ವರ್, ಗೋಲ್ಡ್, ಸಫರ್, ಪ್ಲಾಟಿನಮ್, ಪರ್ಲ್, ರೂಬಿ, ಇಷ್ಟು ಅಚೀವ್ ಮಾಡಿದ್ದಾರೆ ನಮ್ಮ ಮೇಲಿರುವಂಥ ವ್ಯಕ್ತಿಗಳು. ನಮಗೆ ಅದನ್ನು ಜಸ್ಟ್ ನೋಡೋಣ ಯಾವ ರೀತಿ ಅಂದರೆ ಒಬ್ಬ ವ್ಯಕ್ತಿ 3 ಜನರನ್ನು ಡೈರೆಕ್ಟ್ ಆಗಿ ತಂದಿರುವಾಗ ಅವನಿಗೆ ಬ್ರೌನ್ಸ್ ಆಗಿ ಅಚೀವ್ ಆಗಿರ್ತಾನೆ. ಅದೇ ರೀತಿಯೇ ಬ್ರೌನ್ಸ್ ಅಲ್ಲಿ ಇರುವಂಥ ವ್ಯಕ್ತಿಗಳು ಇನ್ನು 3 ಜನನು ಒಬ್ಬೊಬ್ಬರು ತಂದಿರುವಾಗ ಅವರು ಸಿಲ್ವರ್ ಆಗಿರ್ತಾನೆ. ಅದೇ ನಿಮಗೆ ಇಲ್ಲಿ ನೋಡ್ಬೋದು ಅಲ್ವಾ. ಇನ್ನು ನೆಕ್ಸ್ಟ್ ಯಾವ ರೀತಿ ಅಂದರೆ ನಮಗಿರುವಂತಹ ಒಂದು ಯಾವ ರ್ಯಾಂಕ್ಗಳಿಂದ ಈಗ ಫಸ್ಟ್ ರ್ಯಾಂಕ್ ಅಂದರೆ ನಾಲ್ಕನೇ ರ್ಯಾಂಕಿಂದ 100 ರೂಪಾಯಿ ಥರ ತೆಗೆದಿಟ್ಟಿರ್ತಾರೆ ಅವರು. ಇಲ್ಲಿ ನಿಮಗೆ ನೋಡ್ಬೋದು ನಿಮ್ಮ ಸ್ಕ್ರೀನಲ್ಲಿ ಇದೆಲ್ಲ ನಮಗೆ ಅವಾರ್ಡ್ಸ್ ಮತ್ತು ರಿವಾರ್ಡ್ಸ್ ಅಂತ ಹೇಳ್ಕೊಂಡದೆ. ಬ್ರೌನ್ಸ್ ಹೆಚ್ಚು ಮಾಡಿದವರಿಗೆ ಯಾವ ಯಾವ ರೀತಿಯಲ್ಲಿ, ಮತ್ತು ಸಿಲ್ವರ್ ಹೆಚ್ಚು ಮಾಡಿದವರಿಗೆ, ಮತ್ತು ಯಾವುದು ಗೋಲ್ಡ್, ಪ್ಲಾಟಿನಮ್, ಸಫರ್, ರೂಬಿ, ಪರ್ಲ್ನಲ್ಲಿ ಅಲ್ಲ ಪರ್ಲ್ ರೂಬಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಒಂದೊಂದು ಆಪರ್ಚುನಿಟಿ ಮತ್ತು ಅದೊಂದು ರಿವಾರ್ಡ್ಸ್ ಥರ ನಮ್ಮ ಕಂಪನಿ ನಮಗೆ ನೀಡ್ತಾ ಇದೆ. ಈ ಎಲ್ಲ ಏನು ಅವಾರ್ಡ್ಸನ್ನು ಮತ್ತು ರಿವಾರ್ಡ್ಸನ್ನು ಹೊಂದಿರುವಂಥ ವ್ಯಕ್ತಿಗಳು ಸಾಧಾರಣ ವ್ಯಕ್ತಿಗಳೇ. ಈ ರ್ಯಾಂಕಲ್ಲಿ ಬಂದಿರುವಂಥ ವ್ಯಕ್ತಿಗಳು ಖಂಡಿತವಾಗಿಯೂ ಸಾಧಾರಣ ವ್ಯಕ್ತಿ ಕೂಡ ಈ ಒಂದು ಲೆವೆಲಿಗೆ ರೀಚ್ ಆಗಿ ಖಂಡಿತವಾಗಿಯೂ ಸಾಧ್ಯವಾಗುತ್ತೆ ಎಂಬುದೇ ನನ್ನ ಆಶಯ. ಕಾರಣ ಏನಂದರೆ ಇಲ್ಲಿರುವಂತಹ ವ್ಯಕ್ತಿಗಳು ಏನು ಮಾರ್ಕೆಟಿಂಗ್ ಆಗಲಿ ಅಥವಾ MBA ಆಗಲಿ ಯಾವುದೇ ತೆಗೆದುಕೊಂಡು ಗ್ರಾಜ್ಯುಯೇಷನ್ ಮಾಡಿರುವಂಥ ವ್ಯಕ್ತಿಗಳಲ್ಲ, ಸಾಧಾರಣ ನಮ್ಮ ಥರನೇ ವ್ಯಕ್ತಿಗಳು ಇಲ್ಲಿ ಬಂದು ಇಂತಹ ಒಂದು ಅಚೀವ್ಮೆಂಟನ್ನು ಮಾಡಿ ನಮಗೆಲ್ಲರಿಗೂ ಇಲ್ಲಿ ನಮಗೆ ನೋಡ್ಬೋದು. ನಾನೊಂದು ಎಕ್ಸಾಂಪಲ್ ಹೇಳ್ತೇನೆ. ಒಂದು ಇಂಟರ್ವ್ಯೂನಲ್ಲಿ ಒಬ್ಬ ವ್ಯಕ್ತಿ ಬಿಲ್ ಗೇಟ್ಸ್ ಜೊತೆಗೆ ಇಂಟರ್ವ್ಯೂ ಮಾಡ್ತಾ ಇರ್ತಾರೆ. ಆಗ ಆ ಇಂಟರ್ವ್ಯೂ ಮಾಡುವಂಥ ವ್ಯಕ್ತಿ ಕೇಳೋದು, ಸರ್ ನೀವು ಯಾವ ಈ ರೀತಿ ಶ್ರೀಮಂತರಾಗಲಿಕ್ಕೆ ಕಾರಣ ಏನು ಅಂತ ಹೇಳಿ ನಮಗೂ ಸ್ವಲ್ಪ ಟಿಪ್ಸ್ ಏನಾದರೂ ಕೊಡಿ ಅಂತ ಆ ವ್ಯಕ್ತಿ ಕೇಳ್ತಾರಂತ. ಅದಕ್ಕೆ ಬಿಲ್ ಗೇಟ್ಸ್ ಏನು ಮಾಡ್ತಾರೆ ಅಂದರೆ ಏನೂ ಆನ್ಸರ್ ಕೊಡೋದಿಲ್ಲ. ಅವರು ಅವರ ಪಾಕೆಟ್ನಲ್ಲಿರುವಂಥ ಪೆನ್ ತಗೊಂಡು ಅವರ ಕೈಯಲ್ಲಿದ್ದಂತಹ ಚೆಕ್ಕಲ್ಲಿ ಸೈನ್ ಮಾಡಿಕೊಂಡು ಆ ಚೆಕ್ಕನ್ನು ಆ ರಿಪೋರ್ಟರಿಗೆ ಕೊಡ್ತಾರಂತೆ. ಅದಕ್ಕೆ ಆ ರಿಪೋರ್ಟರ್ಗೆ ಏನು ಈ ಬಿಲ್ ಗೇಟ್ಸ್ ಹೇಳ್ತಾರಂತೆ, ಸರ್ ಇದು ಬ್ಲ್ಯಾಂಕ್ ಚೆಕ್, ನಿಮಗೆ ಎಷ್ಟು ಬೇಕಾದರೂ ಏನು ಅಮೌಂಟನ್ನು ಟ್ರಾನ್ಸ್ಫರ್ ಮಾಡ್ಬೋದು ಅಂತ ಹೇಳ್ತಾರಂತೆ. ಇದು ಲೈವ್ ಆಗಿ ಒಂದು ಇಂಟರ್ವ್ಯೂ ಆಗಿರುತ್ತೆ. ಸೊ ಅಲ್ಲಿರುವಂತಹ ಎಲ್ಲ ವ್ಯಕ್ತಿಗಳು ಈ ರಿಪೋರ್ಟರನ್ನು ನೋಡ್ತಾರಂತೆ. ಆಗ ರಿಪೋರ್ಟರ್ಗೆ ಏನು ಅನಿಸ್ತಂದ್ರೆ, ಅಯ್ಯೋ ಒಂಥರ ಅವನಿಗೆ ಒಂದು ಏನು ಶೇಮ್ ಆದ ಥರ ಆಗುತ್ತೆ. ಅವನಿಗೆ ಗೊತ್ತಾಗುತ್ತೆ ಇವನೇನು ನನ್ನನ್ನು ಏನು ಜೋಕ್ ಮಾಡಿರಬೇಕು ಅಂತ ಒಂದು ಮುಜುಗರಗೊಳ್ತಾನೆ ರಿಪೋರ್ಟರ್. ಅದಕ್ಕೆ ಅವನು ಹೇಳ್ತಾನೆ, ಸರ್ ನನಗೆ ಇದು ಬೇಡ ಅಂತ ಹೇಳ್ಕೊಂಡು ಅವನು ನಿರಾಕರಿಸ್ತಾನಂತೆ. ಆಗ ಬಿಲ್ ಗೇಟ್ಸ್ ಹೇಳೋದೇನೆಂದರೆ, ಸರ್ ಇದು ಬ್ಲ್ಯಾಂಕ್ ಚೆಕ್ ಚಿಕ್ಕಿತ್ತಲ್ವಾ, ಅದೊಂದು ಆಪರ್ಚುನಿಟಿ ಆಗಿತ್ತು, ಆದರೆ ನೀವು ಅದನ್ನು ನಿಮ್ಮ ಕೈಯಾರೆ ನಿರಾಕರಿಸಿಕೊಂಡಿದ್ದೀರಿ. ನನ್ನ ಸಕ್ಸಸ್ ಹಿಂದೆ ಇರುವಂತಹ ರಹಸ್ಯ ಇಷ್ಟೇ, ನಾನು ಯಾವತ್ತೂ ನನಗೆ ಬಂದಿರುವಂತಹ ಆಪರ್ಚುನಿಟಿಯನ್ನು ಮಿಸ್ ಮಾಡ್ಕೊಳ್ಳದೆ ನಾನು ಮುಂದೆ ಬಂದಿದ್ದೇನೆ, ಇಷ್ಟೇ ಇರೋದು. ಅದೇ ನನಗೆ ಕೂಡ ನಿಮ್ಮಲ್ಲಿ ಹೇಳಲಿಕ್ಕಿರೋದು, ನಿಮ್ಮ ಕೈಗೆ ಸಿಕ್ಕಿರುವಂತಹ ಆಪರ್ಚುನಿಟಿಯನ್ನು ಖಂಡಿತವಾಗಿಯೂ ನೀವು ಇಲ್ಲಗಳೆಯಬೇಡಿ. ಮುಂದೆ ಬಂದು ನಿಮ್ಮ ಆಪರ್ಚುನಿಟಿಯನ್ನು ನಿಮ್ಮದಾಗಿಸಿಕೊಂಡು ನಿಮ್ಮ ಕನಸನ್ನು ನನಸು ಮಾಡಲು ಒಳ್ಳೆಯ ಒಂದು ಪ್ಲಾಟ್ಫಾರ್ಮ್ ಇದೆ ಹೈರಿಚ್ ಆನ್ಲೈನ್ ಶಾಪಿಂಗ್. ಎಲ್ರಿಗೂ ಆಲ್ ದ ಬೆಸ್ಟ್. ಥ್ಯಾಂಕ್ ಯು.